ವೆಲ್ಕಮ್ ಬ್ಯಾಕ್. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ. ಕೊಡಗು ಜಿಲ್ಲೆ ಕೈಕೇರಿ ಗ್ರಾಮದಲ್ಲಿ ಹಾಡ ಹಗಲೇ ಒಂಟಿ ಮನೆಗೆ ನುಗ್ಗಲು ಯತ್ನಿಸಿದವನನ್ನು ಬಂಧಿಸಲಾಗಿದೆ. ಕೋಳಿಕೊಪ್ಪ ಸಮೀಪದ ಕೈಕೇರಿ ಗ್ರಾಮದ ವಿನೋದ್ ಎಂಬುವರ ಮನೆಗೆ ಕಾಂಪೌಂಡ್ ಮನೆಯೊಳಗೆ ನುಗ್ಗಲು ಆರೋಪಿ ಯತ್ನಿಸಿದ್ದಾನೆ. ಬೆಂಗಳೂರು ಮೂಲದ ಆರೋಪಿ ಅರುಣ್ ಎಂಬಾತ ಮನೆಯಲ್ಲಿ ಮಹಿಳೆ ಮಕ್ಕಳಷ್ಟೇ ಇದ್ದ ಸಂದರ್ಭ ನೋಡಿ ಮನೆಗೆ ನುಗ್ಗಲು ಯತ್ನಿಸಿದ್ದಾನೆ. ಈ ವೇಳೆ ಮಹಿಳೆಯ ಸಮಯ ಪ್ರಜ್ಞೆಯಿಂದ ಅನಾಹುತ ತಪ್ಪಿದೆ. ಸ್ಥಳೀಯರು ಹಾಗೂ ಪೊಲೀಸರಿಗೆ ತಕ್ಷಣ ಮಾಹಿತಿಯನ್ನು ನೀಡಿದ್ದು ಮನೆಯ ಸಮೀಪದಲ್ಲಿದ್ದ ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದಾರೆ. ಕೇಂದ್ರದ ರಾಷ್ಟ್ರೀಯ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧಿಕಾರಿಗಳ ತಂಡ ಯಾದಗಿರಿ ಜಿಲ್ಲೆಗೆ ಭೇಟಿ ನೀಡಿ ಮೀನು ಸಾಕಾಣಿಕೆ ಪ್ರದೇಶ ವೀಕ್ಷಣೆ ಮಾಡಿ ರೈತರೊಂದಿಗೆ ಚರ್ಚೆ ನಡೆಸಿದೆ. ಕೇಂದ್ರ ತಂಡಕ್ಕೆ ಯಾದಗಿರಿ ಶಾಸಕ ವೆಂಕಟರೆಡ್ಡಿ ಮುದ್ನಾಳ ಸಾಥ್ ನೀಡಿದರು. ಯಾದಗಿರಿ ಜಿಲ್ಲೆಯ ಹೊರಸಗುಂಡಗಿ ತಡಬಿಡಿ ಗ್ರಾಮಕ್ಕೆ ಭೇಟಿ ನೀಡಿ ಮೀನು ಸಾಕಾಣಿಕೆ ಕೇಂದ್ರ ಪರಿಶೀಲಿಸಿದರು. ಮೀನು ಉತ್ಪಾದನೆ ಹಾಗೂ ಮೀನು ರಫ್ತು ಮಾಡುವ ಬಗ್ಗೆ ರೈತರೊಂದಿಗೆ ಚರ್ಚೆಯನ್ನು ಮಾಡಿದರು. ತುಮಕೂರಿನಲ್ಲಿ ಅಕ್ರಮ ಮದ್ಯವನ್ನು ಅಬಕಾರಿ ಇಲಾಖೆ ಅಧಿಕಾರಿಗಳು ನಾಶ ಮಾಡಿದ್ದಾರೆ. ಮಧುಗಿರಿಯ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ 4 ಲಕ್ಷ ಮೌಲ್ಯದ ಮದ್ಯ ನಾಶ ಮಾಡಿದ್ದಾರೆ. 824.510 ಲೀಟರ್ ಮದ್ಯ, 42.940 ಲೀಟರ್ ಬಿಯರ್ ಅನ್ನು ವಶಕ್ಕೆ ಪಡೆದುಕೊಳ್ಳಲಾಯಿತು. ನ್ಯಾಯಾಲಯದ ಆದೇಶದ ಮೇರೆಗೆ ಅಧಿಕಾರಿಗಳು ಮದ್ಯವನ್ನು ನಾಶಪಡಿಸಿದ್ದಾರೆ. ರಸ್ತೆಯಲ್ಲಿ ಮದ್ಯದ ಬಾಟಲ್ ಮೇಲೆ ಕಾರ್ ಹರಿಸಿ ಮದ್ಯವನ್ನು ನಾಶ ಮಾಡಲಾಯಿತು. ಮಧುಗಿರಿ ಪುರಸಭೆ ಇಲಾಖೆಯ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮದ್ಯವನ್ನು ನಾಶ ಮಾಡಲಾಗಿದೆ. ಕಾರವಾರದ ಗೋಟೆ ಗಾಳಿಯಲ್ಲಿ ಚಿಟ್ಟೆ ಪಾರ್ಕ್ ನಿರ್ಮಾಣವಾಗಿದೆ. ಚಿಟ್ಟೆಗಳಿಗಾಗಿಯೇ ಅರಣ್ಯ ಇಲಾಖೆ ಒಂದು ಪಾರ್ಕ್ ಅನ್ನು ನಿರ್ಮಾಣ ಮಾಡಿದೆ. 1 ಎಕರೆ ಜಾಗದಲ್ಲಿ ಅಂದಾಜು 4 ಲಕ್ಷ ವೆಚ್ಚದಲ್ಲಿ ಚಿಟ್ಟೆ ಪಾರ್ಕ್ ನಿರ್ಮಾಣವಾಗಿದ್ದು ವಿವಿಧ ಜಾತಿಯ ಚಿಟ್ಟೆಗಳು ಇವೆ. ಚಿಟ್ಟೆಗಳನ್ನು ನೋಡಲು ಅಕ್ಕಪಕ್ಕದ ಊರಿನ ಜನರು ಬರ್ತಾ ಇದ್ದಾರೆ. ಅಮೆರಿಕದ ಹಲವು ನಗರಗಳಲ್ಲಿ ಭಾರಿ ಗಾಳಿ ಮತ್ತು ಹಿಮವನ್ನ ಹೊತ್ತು ತಂದ ಚಳಿಗಾಳಿಯ ಚಂಡಮಾರುತ ಅಪ್ಪಳಿಸಿದೆ. ಇದರಿಂದಾಗಿ ಅಮೆರಿಕದ ಹಲವು ನಗರಗಳಿಗೆ ಸಾರಿಗೆ ಸೇವೆ ಮತ್ತು ವಿದ್ಯುತ್ ಪೂರೈಕೆ ಇಲ್ಲದೆ ತುರ್ತು ಪರಿಸ್ಥಿತಿ ಉಂಟಾಗಿದೆ. ನ್ಯೂಯಾರ್ಕ್ ಮತ್ತು ಬೋಸ್ಟನ್ ಸೇರಿದಂತೆ ಇನ್ನಿತರ ನಗರಗಳ 7 ಕೋಟಿ ಜನರ ಮೇಲೆ ಇದರ ಪರಿಣಾಮ ಬೀರಿದೆ. ಹರಿಸಂತು ನಿರ್ದೇಶನದಲ್ಲಿ ಬೈ ಟು ಲವ್ ಸಿನಿಮಾ ತೆರೆಗೆ ಬರೋದಕ್ಕೆ ಸಜ್ಜಾಗ್ತಾ ಇದೆ. ಅದಕ್ಕೂ ಮುನ್ನ ಪ್ರಮೋಷನ್ ಸ್ಟಾರ್ಟ್ ಮಾಡಿದೆ ಚಿತ್ರತಂಡ. ಆ ಪ್ರಯುಕ್ತ ಮಾಡಿರೋ ವಿಡಿಯೋದಲ್ಲಿ ಶ್ರೀಲೀಲಾ ಇಡೀ ಟೀಮ್ ಜೊತೆ ಫುಲ್ ಗರಂ ಆಗಿದ್ದಾರೆ. ಒಂದು ಟೀಸರ್ ಇಲ್ಲ, ಪ್ರೋಮೋ ಇಲ್ಲ, ಪೋಸ್ಟರ್ ಇಲ್ಲ ಅಂತ ನಿರ್ಮಾಪಕ, ನಿರ್ದೇಶಕ ಹಾಗೂ ನಾಯಕ ಧನ್ವೀರ್ ಅನ್ನ ಕ್ಲಾಸ್ ತಗೊಂಡಿದ್ದಾರೆ. ಡಬ್ಬಿಂಗ್ ಮುಗಿದೋಯ್ತು, ನಾನು ಡಬ್ಬಿಂಗು ಮುಗಿಸಿದ್ದೀನಿ, ಎಲ್ಲ ಈ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗ್ಲಿ ಅಂತ ನಾನು ಹೋಗಿದ್ದು. ನಾನು ಹೋಗಿದ್ದು, ನಾನು ಎಕ್ಸಾಮ್ ಅಲ್ಲ ಪ್ರಮೋಷನ್ ಮಾಡಕ್ಕೆ ಅಂತ ಗೊತ್ತಿಲ್ವಾ, ಈಗ ಒಂಟೆ ಬಿಟ್ಟು ಬೈ ಟು ಲವ್ ಅಂತ ಟೈಟಲ್ ಕಂಪ್ಲೀಟ್ ಕೃಷ್ಣ ಲವ್ ಸ್ಟೋರಿ ಸೇರಿದಂತೆ ಸಾಕಷ್ಟು ಹಿಟ್ ಚಿತ್ರಗಳಿಗೆ ಸಂಗೀತ ನೀಡಿರೋ ವಿ ಶ್ರೀಧರ್ ಸಂಭ್ರಮ್ ಇದೇ ಮೊದಲ ಬಾರಿಗೆ ಗಾಯಕರಾಗಿದ್ದಾರೆ. ಅಜಯ್ ರಾವ್ ನಟನೆಯ ಶೋಕಿ ಬಾಲ ಚಿತ್ರಕ್ಕಾಗಿ ಹಾಡನ್ನ ಹಾಡಿದ್ದಾರೆ. ನಾಟಿ ಕೋಳಿ ನಾನು, ನಾಟಿ ಹುಂಜ ನಾನು ಎಂಬ ಈ ಹಾಡು ಫೆಬ್ರವರಿ 3ರಂದು ರಿಲೀಸ್ ಆಗಲಿದೆ.